ಒಳಗ ಬಾಲ ಹೊರಗೆ. ಯಾಕವ ಹಂಗ್ಯಾಕ ಒಂದ ಸೌಂಡ್ ಓದ್ರಕತ್ತಿ ಗಂಗಾ ಗಂಗಾ ಅಂತ? ಇಷ್ಟೊತ್ತಿ ಮಟ್ಟ ನೀ ಎಲ್ಲಿಗೆ ಹೋಗಿದ್ದೆ? ನೋಡು, ಕಾಲೇಜ್ ಕಲ್ಯಾಕ ನಾ ಪಟ್ಟಣಕ್ಕೆ ಹೋಗ್ಬೇಕಾಗಿತ್ತ. ಅದ್ರ ಸಂಬಂಧ ನಾ ಹಳಿ ದೋಸ್ತರಿಗೆ ಚಡ್ಡಿ ದೋಸ್ತರಿಗೆ ಭೇಟಿಯಾಗಕ್ಕೆ ಹೋಗಿದ್ನಿ. ಅದು ಹೋಗ್ಲಿ ಬಿಡು, ಒಬ್ಬಾಕೆ ಕೂತ್ ನೀ ಏನ್ ಮಾಡಾಕತ್ತಿದ್ದಿ ಒಳಗೆ? ಹಾ, ನಾ ಏನ್ ಮಾಡ್ತಿದ್ನ್ಯಾ, ನೀ ಊರಿಗೆ ಹೊಂಟಿ ಅಂತ ತಿಳಿತಲ್ಲ, ಅದಕ್ಕೆ ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ, ಸಿಂಗಾರ ಹೋಳಿಗೆ, ರವಾ ಉಂಡಿ, ಸಿಂಗಾರ ಉಂಡಿ, ಅದು ಅಲ್ಲದ ಪುಟಾನ್ ಚಟ್ನಿ, ಸಿಂಗಾ ಚಟ್ನಿ, ನೋಡು ಖಾರದ ಪುಡಿ ಎಲ್ಲ ರೆಡಿ ಮಾಡಿ ಕಟ್ಟಿದ್ದೆ. ಅಂದ್ರ ನಾ ಅಲ್ಲಿ ಹೋದ ಮೇಲೆ ಒಂದು 6 ತಿಂಗಳು ತಿನ್ಕೋ ಅಂತ ರೊಟ್ಟಿ ಚಟ್ನಿ ವ್ಯಾಪಾರ ಮಾಡಿದ್ರೆ ನಡೀತಂದಂಗ ಬಿಡು. ವ್ಯಾಪಾರ ಯಾಕೆ ಮಾಡ್ತೀವಿ ಮಾವ ನೀನು? ನೋಡು, ಆ ಪ್ಯಾಟೆಗಿನ ಊಟ ನಿನಗೆ ಸರಿ ಹೊಂದುತ್ತೋ ಇಲ್ಲೋ ಯಾರಿಗೂ ಗೊತ್ತು. ನೋಡು, ಹುಟ್ಟಿ ಇಷ್ಟು ದೊಡ್ಡವರಾದ್ರು ಊರು ಬಿಟ್ಟು 3 ಮಳ ದೂರ ಹೋದವನ ಅಲ್ಲ ನೀನು. ಅದಕ್ಕ ಇಷ್ಟೆಲ್ಲ ರೆಡಿ ಮಾಡಕ ದೊಡ್ಡ ಮಾವು ಹೇಳಿದ್ದ, ಅದನ್ನ ರೆಡಿ ಮಾಡಿದೆ. ಇರ್ಲಿ ಬಿಡು, ನಾ ಕುತ್ಕೊಂಡು ಬೇಸಿಂದ ತಿಂತೀನತ್ತ. ನೋಡ್ಗಂಗ, ಹೊತ್ತಿಗೆ ತುತ್ತು ಕುದಿಸಿ ಹಾಕಿದ ನಿನ್ನರ ನಾನ ನೆಲದ ಮ್ಯಾಲ ನಡೆದ್ರೆ ಎಲ್ಲಿ ನನ್ನ ತಮ್ಮನ ಕಾಲ ಹೊಲಸಾದವ ಅಂತ ಹೇಳಿ ಹೆಗಲ ಮೇಲೆ ಹೊತ್ಕೊಂಡ ಎದಿ ಮೇಲೆ ನಡಿಗೆ ಕಲಿಸಿದ ನಮ್ಮ ಅಣ್ಣನರ ನಾನ ಹೆಂಗ ಮರಿಲಿದಂಗ ನಾ ಹೆಂಗ ಮರಿ. ನೋಡ್ಗಂಗ, ನನ್ನನ್ನ ದುಡಿದು ನನ್ನ ದೊಡ್ಡ ಸಾಹೇಬನನ್ನಾಗಿ ಮಾಡ್ಬೇಕಂತ ಮಾಡ್ಯಾನ. ಅವನ ಆಸೆ ಈಡೇರಿಸುವುದು ನನ್ನ ಧರ್ಮ. ಆ ಆಸೆ ಈಡೇರಿಸಿ ನನ್ನ ಅಣ್ಣಂದ್ರು ನಾನ ಈ ಜನ್ಮದಾಗ ಆಗದಿದ್ರು ಮುಂದಿನ ಜನ್ಮದಾಗ ತೀರಿಸ್ತೀನಿ ಗಂಗ. ಯಾಕಂತೀವ ಮಾಮ, ಇದ್ರ ಋಣದ ಮಾತು ಎಲ್ಲಿಂದ ಬರ್ತೈತಿ? ನಾನಂತೂ ಮನೆ ಕೆಲಸ ಅಂತ ಮಾಡೀನಿ. ಇದ ಕೈಲಾಸ ಕಾಡೋ ಆ ನನ್ನ ಮಾವನ ಪರಿಶ್ರಮದ ಮುಂದೆ ನಮ್ದೇನೈತಿ ಹೇಳು? ಖರೆ ಗಂಗ, ಖರೆ. ನಿನ್ನ ಮಾತ ಖರೆ. ತಾಯಿ ತಂದಿ ಕಳೆದುಕೊಂಡ ನಮಗ ಯಾವಾಗಲೇ ತಪ್ಪಲಿ ಅನಿಸೈತೇನ ಗಂಗ? ತಪ್ಪಲಿ ಅನಿಸೈತಿ. ಅದೇ ಅನಿಸ್ತೈತಿ ಮಾಮ. ದೊಡ್ಡ ಮಾವ ನಮಗೇನು ಕಡಿಮೆ ಮಾಡ್ಯಾನ ಅಂತ ತಪ್ಪಲಿ ಅಂತ ಅನಿಸ್ತೈತಿ. ದೇವರು ಮಹಾದೇವ ಇದ್ದಂಗ ನನ್ನ ದೊಡ್ಡ ಮಾವ. ನಿಜ, ನಿನ್ನ ಮಾತು ನಿಜ. ಅಂದ್ರ ಅಣ್ಣ ಎಷ್ಟೊತ್ತನ ಯಾಕೆ ಬರ್ಲಿಲ್ಲ, ಎಲ್ಲಿ ಹೋಗ್ಯಾನೋ? ನಿನ್ ಸಾಲಿ ಖರ್ಚಿಗೆ ಅಂತ ನಿನ್ನೆ ದೊಡ್ಡ ಗಣ್ಯರ ಹತ್ರ ರೊಕ್ಕ ಹೇಳಿದ್ನ, ಅದನ್ನ ಇಸ್ಕೊಂಡು ಬರಕ್ಕೇನ್ರ ನಿಂತಿರ್ಬೇಕು ಬಿಡ ಮಾವ. ಮಾವ, ನಾನು ನಿನ್ಗೊಂದು ಮಾತು ಕೇಳ್ಬೇಕಂತ ಮಾಡಿದ್ದೆ, ಕೇಳ? ಗಂಗ, ಒಂದು ಮಾತು ಯಾಕೆ 100 ಮಾತು ಕೇಳ, ಹೇಳ್ತೀನಿ. ಮಾವ, ದೊಡ್ಡ ಮಾವ ನಿನ್ನ ಸಲುವಾಗಿ ತನ್ನ ರಕ್ತನ ಹರಿಸಿ ಬೆವರು ಸುರಿಸಿ ದುಡಿದು ದುಡ್ಡಿಗೆ ದುಡ್ಡು ಕೂಡಿಸಿ ನಿನ್ನ ಕಾಲು ಸಾಲಿ ಕಲಿಸಿ ದೊಡ್ಡ ಸಾಹೇಬನ್ನ ಮಾಡಬೇಕು ಅಂತ ಕನಸು ಕಟ್ಕೊಂಡನ ತನ್ನ ಮನಸ್ಸಿನಾಗ. ಅಂದಾಗ ನಿನಗೆ ಎಷ್ಟೇ ಕಷ್ಟ ಬಂದ್ರು ಅದನ್ನೆಲ್ಲ ಸಹಿಸಿಕೊಂಡು ದೊಡ್ಡ ಮಾವನ ಆಸೆ ಈಡೇರಿಸುವಂತ ನಿನಗೆ ನನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಗಂಗಾ, ಯಾವ ಜನ್ಮದಾಗ ಯಾವ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳಂತ ಹೇಳು ಗಂಗಾ. ಆ ದೇವ್ರ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನಗೆ ಎಷ್ಟು ಕಷ್ಟ ಬಂದ್ರು ಸಹಿಸ್ಕೊಂಡು ನಾನು ಕಾಲೇಜ್ ಕಲಿತು ದೊಡ್ಡ ಸಾಹೇಬನಾಗೆ ಊರಿಗೆ ಬರ್ತೀನಿ, ಆಯ್ತಿಲ್ಲೋ? ಅಷ್ಟು ಮಾಡಿದ್ರೆ ಸಾಕು ಮಾವ ನನಗ. ಅಂತೂ ದೊಡ್ಡ ಮಾವನ ಆಸೆ ಈಡೇರಿಸಿ ನೀನು ದೊಡ್ಡ ಸಾಹೇಬ ಆದಿ ಅಂತ ಇಟ್ಕೋ. ಆದ್ರ ಈ ಗಂಗನ ಗಂಡ ಆಗೋದು ಮಾತ್ರ ಮರಿಬೇಡ. ಯಾಕಂದ್ರ ನಾನು ಗಂಗಾ, ನಾನೇನು ಸಾಲಿನೂ ಕಲಿತೀನಿ, ಶಾನ್ಯಾನೂ ಹಾಕಿನಿ, ದೊಡ್ಡ ಸಾಹೇಬನೂ ಹಾಕಿನಿ. ಆದ್ರೆ ಯಾಕ ಮಾವ ಈ ಗಂಗನ ಗಂಡ ಆಗೋಕ ಸಾಧ್ಯ ಇಲ್ಲ ಅಂತೀಯ? ಖರೆ ಐತಿ ಮಾವ ನಿನ್ನ ಮಾತು. ಯಾಕಂದ್ರ ನಾನು ಹಳ್ಳಿ ಹುಡುಗಿ, ತಲೆಯಾಗ ಬುದ್ಧಿಲ್ಲ, ನಾಲ್ಗಾಗ ನಾಲ್ಕು ಅಕ್ಷರ ಇಲ್ಲ. ನೀನು ಸಾಲಿ ಕಲ್ತು ದೊಡ್ಡ ಸಾಹೇಬ ಆದಿ ಅಂತ ಇಟ್ಕೋ, ನಿನಗೆ ಸರಿಯಾದ ಜೋಡಿನೂ ನಾಡಲ್ಲ ಮಾವ. ನಾವು ಸಣ್ಣವರಿದ್ದಾಗ ದೊಡ್ಡ ಮಾವ ಗಂಗವ್ವ ನನ್ನ ತಮ್ಮ ಪ್ರಕಾಶ ನಿನ್ನ ಗಂಡ ಅಂತ ಹೇಳ್ತಿದ್ದ. ಆಗ ಸಲಿಗೆ ತೆಗೆದುಕೊಂಡು ನಿನ್ನ ಮೂರ್ತಿಯನ್ನು ನನ್ನ ಮನಸ್ಸಿನಾಗ ಇಟ್ಕೊಂಡು ಪೂಜೆ ಮಾಡ್ತಿದ್ದೆ ಮಾವ. ಆದ್ರ ಮಾವ, ನನ್ನ ಮಾವ ಈ ಮಾತನ್ನು ಹೇಳಿದ್ನಲ್ಲ ಅಂತ ತಿಳಿದುಕೊಂಡು ನಾನು ನಿನ್ನನ್ನು ಕೇಳಬೇಕಾಯಿತು. ಮಾವ, ನೀ ಎಲ್ಲೇ ಇರು, ಹೀಗೆ ಇರು, ಅದೇ ನೀನು ನನಗೆ ಗಂಡನಾಗದಿದ್ರು ಪರವಾಗಿಲ್ಲ. ನಮ್ಮವು ನಾ ತಮ್ಮ ನೀನು ಅಂದಾಗ ನೀನು ನನ್ನ ಸೋದರ ಮಾವಂತೂ ಕರೆ, ಹೌದಲ್ಲ? ಎಷ್ಟು
ಲಗುನ ನಿನ್ನ ಮನಸ್ಸಿನಾಗಿಂದ ನನ್ನ ಕಿತ್ತು ಬಗ್ಗೆ ಮನಸ್ಸು ಮಾಡಿದ್ಯಾ ಗಂಗ? ಮತ್ತೇನ್ ಮಾಡ್ಲಿ ಬಾಬಾ, ನೀನು ನನ್ನ ಗಂಡ, ನಾನು ನನ್ನ ಹೆಂಡತಿ ಅಂದ್ರ ಹ್ಯಾಂಗ ನಡೀತೈತಿ ನೀನ ಹೇಳು. ದೊಡ್ಡ ಬಾಬಾ ಆಡಿದ ಮಾತನ್ನೇ ನನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ಮನಸ್ಸಿನಲ್ಲಿ ಮಂಡಿಗೆ ತಿಂದ್ರೆ ಅಕ್ಕಿ ಲೆಕ್ಕ ಕೊಡೋರು ಯಾರು? ಒಟ್ಟಿನಲ್ಲಿ ನೀ ಎಲ್ಲೇ ಇರು, ಹೇಗೆ ಇರು, ಒಟ್ಟಿನಲ್ಲಿ ನೀನು ನಗು ನಗುತ್ತಾ ಇರು. ಆದ್ರ ಏನಿದೆ ಸೋದರ ಸೊಸಿದ ಮಾತ್ರ ಮರಿಬೇಡ ಬಾಬಾ, ಮರಿಬೇಡ. ಹುಚ್ಚಿ ಹೇಳ ಹುಚ್ಚಿ, ಇಷ್ಟಕ್ಕೆಲ್ಲ ಕಣ್ಣಾಗ ನೀರು ಹಾಕ್ತಾರೆ. ಯಾವ ದೊಡ್ಡ ಮಾತಂತ ನೀ ಈ ರೀತಿ ಕಣ್ಣಾಗ ನೀರು ಹಾಕಾಕತ್ತಿ? ನೋಡು, ಇಷ್ಟಕ್ಕೆಲ್ಲ ಕಣ್ಣಾಗ ನೀರು ಹಾಕ್ತಾರೆ. ನೀನೇನು ಸಣ್ಣ ಮಾತ ಬಾಬಾ ಆಡಿದ್ದೀವಿ ಬಾಬಾ. ಹಳ್ಳಿ ಹುಡುಗಿಯರ ಮನಸ್ಸು ಅಂತಂದ ಅಂಬೆಗಾಲಿಟ್ಟು ಆಡುವ ಕೂಸು ಹರಿಯುವ ಹಾವು ಹಿಡ್ದಂಗ. ಯಾಕಂದ್ರ ಆ ಕೂಸಿಗೆ ಹಾವು ಅಂದ್ರ ತನ್ನ ಆಟ ಆಡೋ ವಸ್ತು ಅಂತ ತಿಳಿದಿರ್ತೈತಿ ಹೊರತು ಆ ಹಾವು ಕಚ್ಚುತ್ತೆ ಅಂತ ಅದಕ್ಕೆ ತಿಳಿದಿರ್ತದಲ್ಲ ಮಾವ, ತಿಳಿದಿರಂಗಿಲ್ಲ. ಆ ವಿಷದ ಹಾವು ಕಚ್ಚಿದಾಗ ಆ ಅಳು ಬರುತ್ತದೆ ಆ ಕೂಸಿಗೆ. ಆವಾಗ ತನ್ನ ಜೀವವನ್ನು ತಾನೇ ಕಳೆದುಕೊಳ್ಳಬೇಕಾಗ್ತದೆ ಮಾವ. ಅಂದ್ರ ವಿಷದ ಹಾವಿನಂತ ಈ ಪ್ರಕಾಶ ನಿನ್ನ ಗಂಡ ಆಗುದಿಲ್ಲ ಅಂತ ನಿನ್ನಷ್ಟಕ್ಕೆ ನೀನ ತಿಳ್ಕೊಂಡು ಈ ರೀತಿ ಗಂಗಾಳ ಕಣ್ಣಾಗ ಗಂಗಾ ನದಿನ ಹರಿಯಾಕತ್ತ. ಮತ್ತೇನ್ ಬನ್ನಿ ಬಾಬಾ, ಹೆಣ್ಣಿನ ಮನಸ್ಸಿಗೆ ನೋವಾದಾಗ ಕಣ್ಣೀರು ಸುರಿಸಿ ತನ್ನ ಮನಸ್ಸು ಹಗುರು ಮಾಡಿಕೊಳ್ಳುವಂತೆ ಆ ದೇವರು ಹೆಣ್ಣಿಗೆ ಕಣ್ಣು ಕೊಡುವಾಗ ಕಣ್ಣು ತುಂಬ ನೀರು ತುಂಬಿ ಕಳಿಸೋಣ ಅಂದಾಗ ಹೆಣ್ಣಿಗೆ ಕಣ್ಣೀರನ್ನು ಬಿಟ್ರೆ ಬೇರೆ ದಾರಿ ಯಾವ್ದೈತಿ ಬಾಬಾ? ಸ್ವಲ್ಪ ಹುಡುಗಾಟಿ ಒಳಗೆ ಮಾತಾಡಿದ್ರ ಅದನ್ನ ಕರೆ ಅಂತ ತಿಳಿದ ನೀ ಕೆರಿ ತುಂಬುವಂಗಳುದ. ಈ ಗಂಗಾಳನ್ನ ಬಿಟ್ಟ ನಾನು ಈ ಜನ್ಮದಾಗಲ್ಲ ಮುಂದಿನ ಜನ್ಮದಾಗೂ ಯಾರ ಗಂಡನೂ ಆಗೋದಿಲ್ಲ. ಬಾಬಾ, ಈ ಮಾತು ನೀನು ಕರೆನೇ ಹೇಳಬಂದೆಯ? ದೇವರ ದೇವ ಮಹಾದೇವ, ನನ್ನ ರಾಮಣ್ಣನ ಮೇಲಾನೆ ನೀನೇ ನನ್ನ ಹೆಂಡತಿ ಗಂಗಾ, ಈ ಮಾತು ಸತ್ಯ. ಮಾವ, ಇನ್ಯಾವತ್ತು ಈ ರೀತಿ ಮಾತನಾಡಿ ನನ್ನ ಮನಸ್ಸನ್ನು ಘಾಸಿಗೊಳಿಸಬೇಡ. ಯಾಕೆಂದ್ರೆ ನೀನಿಲ್ಲದ ಜೀವನನೇ ಅಲ್ಲ ಮಾವ. ಗಂಗಾ, ನನಗೂ ಅಷ್ಟೇ, ನೀನಿಲ್ಲದ ಜೀವನನೇ ಅಲ್ಲ. ನೋಡು ಗಂಗಾ, ಇದ ಸಂತೋಷದಾಗ ಒಂದು ಒಳ್ಳೆಯ ಮಧುರ ಗೀತೆ ಹಾಡಲ್ಲ. ಹೋಗ್ ಮಾವ, ನನಗೆ ನಾಚಿಗೆ ಬರ್ತೈತೆ. ನೋಡು ಗಂಗಾ, ನೀನು ಮುಂದೆ ನನ್ನ ಹೆಂಡತಿ ಹಾಕಿ ಹಿಂಗ್ ನಾಚಿದ್ರೆ ಹೆಂಗ? ಗಪ್ಪನ ಒಂದು ಪದ ಅಂದ್ಬಿಡ. ಅಯ್ಯೋ, ಅಲ್ಲಿ ನೋಡು ಮಾವ, ದೊಡ್ಡ ಮಾವ ಬಂದ. ಬಾ ಮಾವ, ಈಗ ಬಂದೆ. ಇದೇ ಮಾವ, ದೊಡ್ಡ ಮಾವ ಬಂದ ಅಂದ ತಕ್ಷಣ ಪದನೂ ಬೇಡ ಗಿದನೂ ಬೇಡ ಅಂತ ಒಳ್ಳೆ ಗುಂಪಿಂದ ಹೆದರ್ಕೊಳಕತ್ತಿಯಲ್ಲ ಮಾವ. ನಾನು ಹೇಳಿದ್ದೆಲ್ಲ ಸುಳ್ಳ. ಅಲ್ಲ, ಗಂಡಿಗೆ ಹೆದರ್ಲಿಲ್ಲ, ಹಿಂಡು ಹುಲಿಗೆ ಹೆದರ್ಲಿಲ್ಲ ಅಂದ್ರು ನನ್ನ ಅಣ್ಣನಿಗೆ ನಾನು ಹೆದರತೀನಿ. ಅದನ್ನ ನೀ ಹೆದರಿಕೆ ಅಂತಾರತ್ತೀರಿ, ಇಲ್ಲ ಭಯ ಭಕ್ತಿರೇ ಅಂತಾರತ್ತೀರಿ. ಆದ್ರ ನನ್ನ ಅಣ್ಣನ ಮೇಲೆ ನನಗ ಭಯನೂ ಐತಿ, ಭಕ್ತಿನೇ ಐತಿ. ಅಲ್ಲ, ನನ್ನ ಅನ್ಸಾಕ ನೀವು ಒಂದು ಸುಳ್ಳು ಹೇಳಿದಂಗ ಆತ ಕಳ್ಳಿ. ಮತ್ತ ನೀನ್ ನನಗ ಅವಾಗ ಎಂತ ಮಾತಾಡಿ ನನ್ನನ್ನು ಅಳುವಂಗ್ ಮಾಡಿದಲ್ ಮತ್ತ. ಹಂಗಾದ್ರೆ ಇದಿಬ್ಬರದು ಸಮಾನ ಈಗ್ರೆ ಹಾಡ್ತಿಲ್ಲ. ಆಯ್ತು ಬಾಬಾ. ಕನಸಲ್ಲೂ